ನಮಸ್ಕಾರ ವೀಕ್ಷಕರೇ, ಬಳ್ಳಾರಿ ಬೆಳಗಾಯಿತು ಚಾನೆಲ್ಗೆ ಸ್ವಾಗತ. ಜಿಲ್ಲೆಯಲ್ಲಿ ಪ್ರತಿನಿತ್ಯ ನಡೆಯುವ ಎಲ್ಲ ಆಗುಹೋಗುಗಳನ್ನು ತಿಳಿದುಕೊಳ್ಳಲು ವೀಕ್ಷಿಸಿ ಬಳ್ಳಾರಿ ಬೆಳಗಾಯಿತು ಯೂಟ್ಯೂಬ್ ಚಾನೆಲ್. ನಮ್ಮ ಬಳ್ಳಾರಿ ಮಹಾನಗರ ಪಾಲಿಕೆ ಆವರಣದಲ್ಲಿ ಸ್ಪೆಷಲಿ ನಮ್ಮ ಥ್ಯಾಂಕ್ಸ್ ಕಮಿಷನರ್ ಮೇಡಮ್ಗೆ ಮತ್ತು ಹಾಗೂ ಡಿ ಸಿ ಸರ್ಗೆ. ಕಮಿಷನರ್ ಮೇಡಮ್ ಅವರು ಇಲ್ಲ ನಮ್ಮ ಆಫೀಸ್ ಕಾರ್ಪೊರೇಷನ್ ಆಫೀಸ್ ಸುಂದರವಾದ ನಮ್ಮ ಮನೆ ಯಾವಾಗ ನಾವು ಕ್ಲೀನ್ ಅಂತ ಹೇಳ್ತೀವಿ ಆವಾಗ ನಾವು ಊರನ್ನು ಸ್ವಚ್ಛತೆ ಹಿಡ್ಕೊಳ್ಳೋಕ್ಕೆ ಒಂದು ಸಂದೇಶ ಹೋಗಬೇಕು ಜನರಿಗೆ ಅಂತ ಹೇಳಿ ಅವರು ಮೇಡಮ್ ಇಲ್ಲ ನಮ್ಮ ಆಫೀಸ್ ಮುಂದೆ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡಿದಾಗ ಇಲ್ಲ ಮೇಡಮ್ ಇದಕ್ಕೆ ಈ ಥರ ನಾವು ಎಲಿವೇಷನ್ನು ಮತ್ತು ಕ್ಯಾನೋಪಿ ವರ್ಟಿಕಲ್ ಗಾರ್ಡನ್ ಫೌಂಟೇನ್ ಎಲ್ಲ ಮಾಡಿದರೆ ಚೆನ್ನಾಗಿ ಕಾಣುತ್ತೆ ತಕ್ಷಣ ಇಂಜಿನಿಯರ್ಸ್ ಅವರೆಲ್ಲ ಕೇಳಿ ಇಲ್ಲ ಖಂಡಿತ ಮಾಡೋಣ, ನಮ್ಮ ಬಳ್ಳಾರಿ ಆಫೀಸ್ ಚೆನ್ನಾಗಿ ಕಾಣಬೇಕು, ಮಹಾನಗರ ಪಾಲಿಕೆ ಆಫೀಸ್ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ಒಂದು ಅವಕಾಶ ಕೊಟ್ಟರು. ಅವಾಗ ಮೇಡಮ್ ನಾನು ಡಿಸೈನ್ಸ್ಗಳು ಕೊಟ್ಟಿದ್ದೆ, ಕಲರ್ಸ್ ಕೊಟ್ಟಿದ್ದೆ, ಯಾವ ಕಲರ್ ಬಿಲ್ಡಿಂಗ್ ಮಾಡ್ಬೋದು ಅಂತ ಒಂದು 5 ಕಲರ್ ಕೊಟ್ಟಿದ್ವಿ. ಅದರಲ್ಲಿ ಈ ಕಲರ್ ಸೆಲೆಕ್ಟ್ ಮಾಡಿದರು. ಆಮೇಲೆ ಡಿಸೈನ್ಸ್ ಕೊಟ್ಟಿದ್ವಿ, ವರ್ಟಿಕಲ್ ಗಾರ್ಡನ್, ಫೌಂಟೇನ್. ಮೇಡಮ್ ತಕ್ಷಣ ಇಲ್ಲ ಇದು ಚೆನ್ನಾಗಿ ಕಾಣ್ತಾ ಇದೆ, ಇದು ಮಾಡಿದಾಗ ನಮ್ಮ ಮಹಾನಗರ ಪಾಲಿಕೆ ಆಫೀಸ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದರು. ಆಮೇಲೆ MLA ಸರ್ ಅವರು ಕನಸಿತ್ತು ಮೇಲೆ ನಾಮಕರಣ ಬೋರ್ಡ್ ಆಗಬೇಕು ಅಂತ ಇಂಜಿನಿಯರ್ಸ್ ಹೇಳಿದರು. ಇಲ್ಲ 1 ವರ್ಷದ ಸರ್ ಹೇಳ್ತಾಯಿದ್ರು ಅಂತ, ಖಂಡಿತ ಅದನ್ನು ಮಾಡೋಣ ಅಂತ ಹೇಳಿ ಇದೆಲ್ಲ ಹಾಕಿ ನಾವು ಇದರಲ್ಲಿ ನಮ್ಮ ಬಳ್ಳಾರಿ ಮಹಾನಗರ ಪಾಲಿಕೆ ಆಫೀಸ್ ಒಂದು ಒಳ್ಳೆಯ ಹೊಸ ಕಳೆ ಕಾಣಬೇಕು. ಆವಾಗ ಜನರಿಗೆ ಯಾವ ಥರ ಸಂದೇಶ ಆಗುತ್ತೆ ಅಂದರೆ ನಮ್ಮ ಆಫೀಸ್ ನಾವು ಕ್ಲೀನ್ ಇಟ್ಕೊಂಡಾಗ ನಾವು ಊರನ್ನು ಸ್ವಚ್ಛ ಕ್ಲೀನಾಗಿ ಇಟ್ಕೋಬೋದು ಅಂತ. ಹಾಗೆ ಮೇಡಮ್ ಅವರು ಇನ್ನೂ ಸುಮಾರು ಐಡಿಯಾಗಳು ತೊಗೊಂಡಿದ್ದಾರೆ ಬಳ್ಳಾರಿ ಸುಂದರೀಕರಣ ಮಾಡೋಕ್ಕೆ. ಬಹುಶಃ ಅವರ ನೇತೃತ್ವದಲ್ಲಿ ಇನ್ನು ಬಳ್ಳಾರಿನಲ್ಲಿ ಹೊಸ ಸ್ವಲ್ಪ ಸುಂದರೀಕರಣ, ಗ್ರೀನರಿ ಮತ್ತು ಹಾಗೂ ಒಳ್ಳೆ ಐಡಿಯಾಸನ್ನು ಬರ್ತಾಯಿದೆ. ಸರ್, ಪ್ರಮುಖವಾಗಿ ಇಲ್ಲಿ ಯಾವ ಥರದ ಸಸ್ಯಗಳು ಇದೆ? ಅದನ್ನು ಹೂವಿನ ಸಸ್ಯಗಳು ಈಗ ವರ್ಟಿಕಲ್ ಗಾರ್ಡನ್ಗೆ ಕೆಲವು ಇಂಡೋರ್ ಔಟ್ಡೋರ್ ಸೆಮಿ ಶೇಡ್ ಪ್ಲ್ಯಾಂಟ್ಸ್ ಆ ಥರ ಬೇಕಾಗುತ್ತೆ. ಅದು ಯಾವುದು ಜಾಸ್ತಿ ಹೈಟ್ ಗ್ರೋ ಆಗಬಾರ್ದು, ಯಾಕಂದರೆ ವರ್ಟಿಕಲ್ ಗಾರ್ಡನ್ಗೆ ಅದು ಸ್ಲೋ ಗ್ರೋತ್ ಇರಬೇಕು. ಸೊ ಅಂಥವ್ರು ಈ ವರ್ಟಿಕಲ್ ಗಾರ್ಡನಲ್ಲಿ ನಾವು 5 ಟೈಪ್ ಆಫ್ ಪ್ಲ್ಯಾಂಟ್ಸ್ ಹಾಕಿದ್ವಿ. ಅಸ್ಪ್ರಾಗ್ರಾಸ್ ಇದೆ, ಆಮೇಲೆ ದುರಂತ ವರಗಟ ಹಾಕಿದ್ವಿ, ಬ್ಯಾಂಬೂ ಶಾರ್ಟ್ ಡಾರ್ಫ್ ಹಾಕಿದ್ವಿ, ನೆಕ್ಸ್ಟ್ ನಾವು ಇದು ಅಕ್ಲಿಪ ಹಾಕಿದ್ವಿ. ಹಾಗೆ ಇದು ಒಂದು 5 ವೆರೈಟೀಸ್ ಗಿಡ ಹಾಕಿದ್ವಿ. ಆ ಡಿಸೈನ್ ಟೆಕ್ಸ್ಚರ್ ತೋರಿಸಿದ್ವಿ ಮೇಡಮ್ಗೆ, ಆ ಡಿಸೈನ್ ಸೆಲೆಕ್ಟ್ ಮಾಡಿದರು. ಸೊ ಈ ಡಿಸೈನ್ ಪ್ರಕಾರ ಗಿಡಗಳನ್ನು ಹಾಕಿದ್ವಿ. ಮೇಂಟೈನ್ ಮಾಡೋಕ್ಕೆ ಮೇಡಮ್ ಹತ್ರ ಚರ್ಚೆ ಮಾಡಿದ್ವಿ. ಇಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂದರೆ ಇವರು ಮಹಾನಗರ ಪಾಲಿಕೆಯಲ್ಲಿ ಅವರು 15 ಜನ ಇದ್ದಾರೆ. ಅವ್ರಿಗೆ ಒಬ್ಬರಿಗೆ ಇಲ್ಲಿ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ನಾಳೆಯಿಂದ ನಾವು ತರಬೇತಿ ಕೊಡ್ತಾಯಿದ್ವಿ ಯಾವ ಥರ ಮೇಂಟೈನ್ ಮಾಡ್ಕೋಬೇಕು ಅಂತ ಎಲ್ಲ. ಈ ವಾತಾವರಣಕ್ಕೆ, ಈ ಬಿಸಿಲಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗುತ್ತೆ. ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋ ಗಿಡನೇ ಹಾಕಿದ್ವಿ. ಬಿಲ್ಡಿಂಗ್ ಎಲಿವೇಷನ್ಗೆ ನಾವು ಲ್ಯಾಂಡ್ಸ್ಕೇಪಿಂಗ್ ಯಾವುದು ನಾವು ಬಿಲ್ಡಿಂಗ್ಗೆ ಸ್ವಲ್ಪ ಅಲ್ಲಿ ನಾವು ಮರಗಳು, ಗಿಡ, ಹುಲ್ಲು ಇದ್ರಿಂದ ನಮಗೆ ಕಣ್ಣು ತಂಪಾಗಿ ಆಗುತ್ತೆ. ಹಾಗಾಗಿ ಆ ಬಿಲ್ಡಿಂಗ್ಗೆ ನಾವು ಮುಂದೆ ಲೆಫ್ಟ್ ಸೈಡ್, ರೈಟ್ ಸೈಡ್ ಮೇನ್ ಕ್ಯಾನಪಿ ಅದಕ್ಕೆ ಹಾಕಿ, ಅದಕ್ಕೆ ಲಾನ್ ಹಾಕಿ, ಪ್ಲ್ಯಾಂಟ್ಸ್ ಹಾಕಿ, ಮತ್ತು ಅದಕ್ಕೊಂದು ಫೌಂಟೇನ್ ಇದ್ದರೆ ಆ ಬಿಲ್ಡಿಂಗ್ದು ಕಳೆನೇ ಬೇರೆ ಇರುತ್ತೆ. ಸೊ ಪ್ಲ್ಯಾನ್ ಮಾಡಿ ಲೆಫ್ಟ್ ಸೈಡ್, ರೈಟ್ ಸೈಡು ಮತ್ತು ಸುಮಾರು ಎಲ್ಲ ಗೋಡೆ ಮೇಲೆ ಅಂಗಡಿಗಳ ಹೆಸರುಗಳು, ಬೋರ್ಡ್ಗಳೆಲ್ಲ ಬರೆದುಬಿಟ್ಟಿದ್ರು. ಸೊ ಅದಕ್ಕೆ ಅವ್ರಿಗೆ ಸಪ್ರೇಟ್ ಅವಕಾಶ ಮಾಡಿಕೊಡ್ತಾಯಿದ್ವಿ, ಸಪ್ರೇಟ್ ಬೋರ್ಡ್ ಮಾಡಿ ಕೊಡ್ತಾಯಿದ್ವಿ. ಅದ್ರ ಮೇಲೆ ಅವ್ರನ್ನ ಬೋರ್ಡ್ಗಳು ಹಾಕ್ಕೋಬೋದು. ಈವನ್ ಪೇಂಟ್ ಕೂಡ ರಿನೋವೇಷನ್ ಮಾಡಿ ಪೇಂಟ್ ಸದ್ಯ ಮುಂದೆ ಮಾತ್ರ ಮಾಡಿಸ್ಕೊಟ್ಟಿವಿ ಬಿಲ್ಡಿಂಗ್ ಎಲಿವೇಷನ್ಗೆ. ಅದು ಮೇಲೆ ಲೋಗೋ ಮತ್ತು ಬೋರ್ಡು ಎಲ್ಲ ಒಂದು ಹೊಸ ಬಿಲ್ಡಿಂಗ್ ಥರ ಒಳ್ಳೆ ಕಾಣಬೇಕು ಅಂತ ಹೇಳಿ ಎಲ್ಲ ಪ್ಯಾಚ್ ಆಗಿತ್ತು, ಬೇರೆ ಬೇರೆ ಕಲರ್ ಆಗಿತ್ತು, ಡಲ್ ಆಗಿತ್ತು. ಸೊ ಒಂದು ಹೊಸ ಕಲರ್ ಕಾಣಲಿ ಅಂತ ಹೇಳಿ ಮಾಡಿದ್ವಿ. ಕೆಲಸ ಇಲ್ಲಿಗೆ ಪೂರ್ಣಗೊಂಡಿದೆ, ಇನ್ನೂ ಏನಾದರೂ ಇದೆ? ಇನ್ನೊಂದು ಎರಡು ದಿನ ಅಷ್ಟೇ ಇದೆ. 2 ದಿನ ಡ್ರಿಪ್ ಕೆಲಸ ಮಾಡೋದಿದೆ. ಈಗ ವರ್ಟಿಕಲ್ ವಾಲ್ಗೆ ಡ್ರಿಪ್ ಕೆಲಸ, ಅದು ಡ್ರಿಪ್ ಕೆಲಸ ಆದರೆ ಎಲ್ಲ ಪೂರ್ಣ ಆಗುತ್ತೆ. ಈಗಿರ್ತಕ್ಕಂಥ ಒಂದು ನಮ್ಮ ಕಮಿಷನರ್ ಮೇಡಮ್ ಅವರು ಬಂದಾಗಿಂದನೂ, ಆಮೇಲೆ ನಮ್ಮ ಶಾಸಕರು ಹೆಚ್ಚು ಒಂದು ಮುನ್ಸಿಪಾಲ್ಟಿ ಮಹಾನಗರ ಪಾಲಿಕೆಯಲ್ಲಿ ಏನು ಅನುದಾನ ಸರ್ಕಾರದಿಂದ ಬರಬೇಕಾಗಿತ್ತೋ ಆ ಸರ್ಕಾರದ ಅನುದಾನದ ಅಡಿಯಲ್ಲಿ ಎಲ್ಲ ಒಂದು ಡೆವಲಪ್ಮೆಂಟ್ ಕೆಲಸ ಕಾರ್ಯಗಳನ್ನು ಕಾರ್ಯನಿರ್ವಹಿಸಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಕತ್ತಾರೆ. ಹಾಗಾಗಿ ಇಡೀ ಸಾರ್ವಜನಿಕರಲ್ಲಿ ಒಂದು ಒಳ್ಳೆ ಖುಷಿಕರವಾದಂಥ ವಾತಾವರಣ ಇದೆ ಅಂತೇಳಿ ನನ್ನ ಅಭಿಪ್ರಾಯ. ನಾರಾಯಣ ಸ್ವಾಮಿ ಅಂತೇಳಿ ಈ ಬಳ್ಳಾರಿ ನಗರದಲ್ಲಿ ಮಹಾನಗರ ಪಾಲಿಕೆ ಆದಮೇಲೆ ಯಾವ ಕಮಿಷನರು ಈ ಆಡಳಿತ ಕಚೇರಿಗಳಲ್ಲಿ ಸ್ವಚ್ಛತೆ ಒತ್ತು ಕೊಟ್ಟಿದ್ದಿಲ್ಲ. ಈಗ ಕಮಿಷನರು ಲೇಡೀಸ್ ಅವ್ರ ಆಡಳಿತದ ಕಚೇರಿಯಲ್ಲಿ ಸ್ವಚ್ಛತೆ ಸ್ವಲ್ಪ ಆದ್ಯತೆ ಕೊಟ್ಟಿದ್ದಾರೆ. ಸ್ವಲ್ಪ ಇನ್ನು ಈ ಮೇಡಮ್ ಅವ್ರು ಬಂದಮೇಲೆ ಹಸಿರೀಕರಣ ಗಾರ್ಡನ್ ಆಗಿ ಸ್ವಲ್ಪ ಪರಿವರ್ತನೆ ಮಾಡಿದ್ದಾರೆ. ಸೊ ಇದೇ ರೀತಿ ನಗರ ಅಭಿವೃದ್ಧಿ ಆಗಬೇಕಿಲ್ಲ. ಟೋಟಲ್ ಇವ್ರು ಏನು ಇಂಟ್ರೆಸ್ಟ್ ನೋಡ್ಸಿದ್ರಲ್ಲ, ಇಲ್ಲೇ ಮಾತ್ರ ಆದ ಸಾಧ್ಯ ಅಲ್ಲ.
ಮತ್ತು ಸ್ಲಮ್ ಆದರೂ ಮತ್ತು ಎಲ್ಲ ನಗರಾಭಿವೃದ್ಧಿಗಳಲ್ಲಿ ಗುಡಿಸಲುಗಳಲ್ಲಿ ಇರತಕ್ಕಂಥ ಅಂಗನವಾಡಿ ಕೇಂದ್ರಗಳಲ್ಲಿ ಅಲ್ಲಿರತ್ತ ಸುತ್ತಮುತ್ತ ಇರತಕ್ಕಂಥ ಸ್ವಚ್ಛತೆಗಳನ್ನು ಕಾಪಾಡುವಂಥ ಅವರಲ್ಲಿ ದೃಷ್ಟಿ ಬರಬೇಕು. ಆಗ ಮಕ್ಕಳಿಗೆ ಆರೋಗ್ಯವಾಗಿ ಕಾಪಾಡೋಕ್ಕೆ ಸಾಧ್ಯ ಆಗುತ್ತೆ. ಇವಾಗ ಇರತಕ್ಕಂಥ ಕೊರೋನಾ ಅಲೆಯಲ್ಲಿ ಈ ಸ್ವಚ್ಛತೆ ಬಹುಮುಖ್ಯವಾಗಿರುತ್ತೆ. ಹಿಂದೆ ಏನಾಗಿರೋಲ್ಲ ಅದು ಬೇಕಾಗಿಲ್ಲ, ಬಟ್ ಈಗಿನಿಂದ ಇವಾಗ ಮಾತ್ರ ಭಾಳ ಪ್ರಾಧಾನ್ಯತೆ ಅವ್ರು ಒತ್ತು ಕೊಡಬೇಕಾಗುತ್ತೆ. ಈಗ ನಾರಾಯಣ ಸ್ವಾಮಿ ಸಾಮಾಜಿಕ ಕಾರ್ಯಕರ್ತ, ವಿಜಯನಗರ ಸೇವಾ ಟ್ರಸ್ಟಿಂದ ಅಧ್ಯಕ್ಷ ಆಗಿದೆ. ಸರ್, ಇಲ್ಲಿ ಮಹಾನಗರ ಪಾಲಿಕೆ ಮುಂಭಾಗದಲ್ಲಿ ಏನು ಮಾನ್ಯ ಆಯುಕ್ತರು ಇಷ್ಟೆಲ್ಲ ಗ್ರೀನ್ರಿ ಮಾಡಿದ್ದಾರೆ. ಅವ್ರ ಕನಸು ಏನು ಹಸಿರು ಬಳ್ಳಾರಿಗೆ ಇವರು ನಾಂದಿ ಆಡಿದ್ದಾರೆ. ಇದ್ರ ಮೂಲಕನೇ ನಾವು ಈ ಥರ ಒಂದು ಗಿಡಗಳನ್ನ ಬೆಂಗಳೂರಲ್ಲಿ ನೋಡಿದ್ವಿ, ಸಾಂಗ್ರಿಲಾ ಹೋಟೆಲ್ ಅದು ಮುಂದೆ. ಅದನ್ನು ನಾವು ನಮ್ಮ ಬಳ್ಳಾರಿಯಲ್ಲಿ ನೋಡ್ತಿರೋದು ನಿಜವಾಗ್ಲೂ ಹೆಮ್ಮೆ ಅನ್ನಿಸ್ತಾ ಇದೆ. ಆಯುಕ್ತರಿಗೆ ನಾನು ಬಳ್ಳಾರಿ ಜನತೆ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ಯಾವ್ಯಾವ ಸರ್ಕಾರಿ ಕಚೇರಿಗಳಿದ್ದಾವೆ ಮತ್ತು ಮುಖ್ಯವಾದಂಥ ಸರ್ಕಲ್ಗಳಿದ್ದಾವೆ, ಅಲ್ಲೆಲ್ಲ ಇದೇ ಥರ ಹಸಿರಾಗಿ ಮಾಡಿದರೆ ನೋಡೋದಕ್ಕೆ ಕೂಡ ಬಳ್ಳಾರಿ ತುಂಬ ಸುಂದರವಾಗಿ ಕಾಣಿಸುತ್ತೆ. ಬಳ್ಳಾರಿ ಆಗ ನಿಜವಾಗ್ಲೂ ಏನು ಧೂಳದಿಂದ ಮುಕ್ತಿ ಹೊಂದಿ ಹಸಿರು ಬಳ್ಳಾರಿಯನ್ನು ನಾವು ನೋಡ್ಬೋದು ಅಂತೇಳಿ ಹೇಳ್ಬೋದು. ಬಳ್ಳಾರಿಯ ನಿರಂತರ ಸುದ್ದಿಗಾಗಿ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.